ಸಂಧಿ 2 ರಾಗಂ ಹಿಂದೋಳಂ. ಪದ್ಯ 1. ರಾಘವೇಂದ್ರರ ವಿಜಯ ಪೇಳುವೆ, ರಾಘವೇಂದ್ರರ ಕರುಣ ಬಲದಲ್ಲಿ, ರಾಘವೇಂದ್ರರ ಭಕುತರಾದವರಿದನು ಕೇಳುವುದು. ಆದಿಯುಗದಲ್ಲಿ ಧರಣಿ ಮಾನಿನಿ, ಆದಿ ದೈತ್ಯರ ಬಾಧೆ ತಾಳದೆ, ವೇದನಂಗ್ರಿಯ ಸಾರ್ದು ತನ್ನಯ ವ್ಯಸನ ಪೇಳಿದಳು. ಆದಿ ಕವಿ ಚತುರಾಸ್ಯ ನೀ ಪರಿ ಮೇರಿ ನೀ ಶ್ರಮ ವಚನ ಲಾಲಿಸಿ, ಬಾಧೆ ಪರಿಹರ ಮಾಡ್ಪೆನೆಂದು ನುಡಿದು ತಾ ನಡೆದ, ನುಡಿದು ತಾ ನಡೆದ. ಪದ್ಯ 2. ಶ್ವೇತ ದಿವಿಯನು ಸಾರ್ತುಲ ಕುಮಿ ಸಮೇತ ಹರಿಯನು ತುರಿಸಿ, ಭೂಮಿಯ ಭೀತಿತ ಪರಿಹರಿಸೋಗೋಸುಗ ಹರಿಯ ಬೆಸಗೊಂಡ. ನಾದದಿದ ಜರ ಭಾರ ವರಿಸಯ ಘಾತಿ ಪರುತಾವಾರೋ ತಿಳಿಯನು, ಧಾತನಿ ಪರಿಹಾರ ಮಾಡಿ ಭೀತಿ ಬಿಡಿಸುವುದು, ಭೀತಿ ಬಿಡಿಸುವುದು. ಪದ್ಯ 3. ಪುರುಟಲೋಚನ ಸ್ವರ್ಣ ಕಸಿಪು, ಉರುಟು ದೈತ್ಯರು ಸರ್ವ ಜನರನ ಚರಟ ಹಾರಿಸಿ ಸಕಲ ಲೋಕಕ್ಕೆ ದುಃಖ ಕೊಡುತ್ತಿಹರು. ಉರುಟು ಮಾತುಗಳಲ್ಲ ಶಿರದಲ್ಲಿ ಕರದ ಸಂಪುಟ ಮಾಡಿ ಬೇಡುವೆ, ಜರಟ ದೈತ್ಯರ ತರಿದು ಭೂಮಿಗೆ ಸುಖವ ನೀಡೆಂದೇ, ಭೂಮಿಗೆ ಸುಖವ ನೀಡೆಂದೇ. ಪದ್ಯ 4. ಚತುರ ವದನನ ವಚನ ಕೇಳಿ, ಚತುರ ಭುಜತಾನಾದ ಹರಿಯು, ಚತುರತನದಲ್ಲಿ ನಾನೇ ಸಂಹಾರ ಮಾಡ್ಪೆ ಚತುರಾಸ್ಯ. ಧೃತದಿ ನಡೆಯಲು ನಿನ್ನ ಸ್ಥಾನಕ್ಕೆ ಯತನ ಮಾಡುವೆ ಶೀಘ್ರವಾಗಿ, ಜತನ ಮಾಡಲು ಎನ್ನ ವಚನವು ಎಂದಿಗೂ ಸಿಯಲ್ಲ, ವಚನವು ಎಂದಿಗೂ ಸಿಯಲ್ಲ. ಪದ್ಯ 5. ತಾನೇ ಅವತರ ಮಾಡೋಗೋಸುಗ, ಏನು ನೆವನವ ಮಾಡಲೆಂದು ನಾನ ಯೋಚನೆ ಮಾಡಿ ಯುಗುತಿಯ ತೆಗೆದ ಹರಿತಾನು. ಸಾನುರಾಗದಿ ಸೇವೆ ಮಾಡುತ್ತ ದೀನದೊಳಗಿರುತ್ತಿಲ್ಪ ವಿಶ್ವ ಸೇನ ನಾಮಕ ವಾಯುಪುತ್ರನು ಶೇಷನವತಾರ, ವಾಯುಪುತ್ರನು ಶೇಷನವತಾರ. ಪದ್ಯ 6. ಎಂದಿಗಾದರೂ ನಿನ್ನೊಳಿಪ್ಪೆನು ನಂತದಲೆ ನಾ ಪಂಚರೂಪದಿ, ಕುಂತದಲೆ ತಾ ಮಿನುಗುತಿಪ್ಪದು ಪ್ರಾಣನಾವೇಶ. ಪೊಂದಿ ಶೋಭಿತನಾಗಿ ಈ ಪುರದಿಂದ ಜಾಗ್ರದಿ ಭೂಮಿ ತಳಗೆ, ಇಂದು ನೀ ನಡಿ ಎಂದು ಶ್ರೀಹರಿ ನುಡಿದ ದೂತನಿಗೆ, ಶ್ರೀಹರಿ ನುಡಿದ ದೂತನಿಗೆ. ಪದ್ಯ 7. ಸ್ವಾಮಿ ಲಾಲಿಸು ನಿನ್ನ ಶುಭತಮ ಧಾಮ ಸಿರಿ ವೈಕುಂಠದಿಂದಲಿ, ಆ ಮಹತ್ತರ ದುಃಖ ನೀಡುವ ಲೋ
ಕುಲದಲ್ಲಿ ಜನಿಸು ಪೋಗೆಂದ ದೈತ್ಯ ಕುಲದಲ್ಲಿ ಜನಿಸು ಪೋಗೆಂದ. ಪದ್ಯ 8. ಎನ್ನ ಸಾಪದಲಿಂದ ನೀತ್ವರ ಮುನ್ನ ಪುಟ್ಟಲೋ ದೈತ್ಯರಾಗ್ರಣಿ ಸ್ವನ್ನ ಕಸಿಪುನ ಧರ್ಮ ಸತಿಯಳ ಜಠರ ಮಂದಿರದಿ ನಿನ್ನ ಗೋಸುಗ ನಾನೆ ನರ ಮೃಗ ಗನ್ನ ರೂಪವ ತಾಳಿ ಅಸುರನ ಚನ್ನವಾಗಿ ಸದೆದು ಲೋಕದಿ ಕೀರ್ತಿ ನಿನಗೀಪೆ ಲೋಕದಿ ಕೀರ್ತಿ ನಿನಗೀಪೆ. ಪದ್ಯ 9. ಅಂದ ಶ್ರೀಹರಿ ನುಡಿಯ ಮನಕ್ಕೆ ತಂದು ವಿಶ್ವಸೇನ ಮೊದಲೇ ಬಂದು ಜನಿಸಿದ ನಸುರ ನಿಜ ಸತಿ ಮುದರ ದೇಶದಲ್ಲಿ ತಂದೆ ಸಂಭ್ರಮದಿಂದ ತನ್ನಯ ಕಂದನನು ತಾವೂರು ದೇಶದಿ ತಂದು ಕೂಡಿಸಿ ಕೇಳ್ದ ಸುರರೊಳಗಾವನುತ್ತಮನು ಸುರರೊಳಗಾವನುತ್ತಮನು. ಪದ್ಯ 10. ವಾರಿಜಾಸನ ವಿಷ್ಣು ಪಶುಪತಿ ಮೂರು ಜನರೊಳಗಾವನುತ್ತಮ ಧೀರನೀ ಪೇಳೆನಗೆ ಎನುತಲಿ ತಾನೆ ಬೆಸಗೊಂಡ ಸೂರಿತ ಪ್ರಹ್ಲಾದ ನುಡಿದನು ನಾರಾಯಣನ ಉಳಿದು ಸುರರೊಳ ಆರು ಉತ್ತಮರಿಲ್ಲವೆಂದಿಗೂ ಹರಿಯೇ ಉತ್ತಮನು ಎಂದಿಗೂ ಹರಿಯೇ ಉತ್ತಮನು. ಸರ್ವ ಗುಣಗಣ ಪೂರ್ಣ ಸರ್ವಗ ಸರ್ವಪಾಲಕ ದೇವ ಸರ್ವಗ ಸರ್ವರಂತರ್ಯಾಮಿ ತಾನೆ ಸ್ವತಂತ್ರ ಪರಿಪೂರ್ಣ ಸರ್ವ ಮೊದಲಾದ ಮರರೆಲ್ಲರೂ ಸರ್ವಕಾಲದಿ ಹರಿ ಅಧೀನರು ಸರ್ವಲೋಕಕ್ಕೆ ಸಾರ್ವಭೌಮನು ಲಕುಮಿ ವಲ್ಲಭನು ಸಾರ್ವಭೌಮನು ಲಕುಮಿ ವಲ್ಲಭನು. ಪದ್ಯ 12. ಸುರನು ಮಾತನು ಕೇಳಿ ದೈತ್ಯರ ಪತಿಯು ಕೋಪದಿ ತೋರಿಸೆನಲು ವಿತತನ ಹರಿ ಸರ್ವ ದೇಶದಿ ಇರುವ ನೋಡೆಂದ ಪತಿತ ದೈತ್ಯನು ಕಂಬ ತೋರಿ ಯತನ ಪೂರ್ವಕ ಬಡಿಯ ಲಕ್ಷಣ ಶ್ರಿತನ ವಚನವ ಸತ್ಯ ಮಾಡುವೆನೆಂದು ತಾ ಬಂದ ಸತ್ಯ ಮಾಡುವೆನೆಂದು ತಾ ಬಂದ. ಪದ್ಯ 13. ನರಮೃಗಾಕೃತಿ ತಾಳಿ ದುರುಳನ ಕರುಳು ಬಗಿದ ನಾರಸಿಂಹನು ಕರುಳ ನಿನ್ನನು ಪೊರೆದನಾಗಲೇ ಕರುಣವಾರಿದಿಯು ಸರಳ ಎನ್ನನು ಕಾಯೋ ಭವದೊಳು ಮರುಳು ಮತಿನಾನಾಗಿ ಸಂತತ ಇರಳು ಹಗಲೊಂದಾಗಿ ಪರಿ ಪರಿ ಮಾಡ್ಪೆ ದುಷ್ಕರ್ಮ ಪರಿ ಪರಿ ಮಾಡ್ಪೆ ದುಷ್ಕರ್ಮ. ಪದ್ಯ 14. ಆಯುಗದಿ ಪ್ರಹ್ಲಾದ ನಾಮಕರಾಯನೆನಿಸಿ ಹರಿಯ ಭಜಿಸಿ ತೋಯ ನಿಧಿ ಪರಿವಸನ ಮಂಡಲ ನಾಳ್ತೆ ಹರಿಬಲದಿ ರಾಯ ಕುಲದಲ್ಲಿ ಸಾರ್ವಭೌಮನ ಜೇಯ ಮಹಿಮನು ಸತತ ಜಗದಲ ಮೇಯ ದಿಶನನು ಎಂದು ಸುರಮುನಿ ಮಾಡ್ದನುಪದೇಶ ಸುರಮುನಿ ಮಾಡ್ದನುಪದೇಶ. ಪದ್ಯ 15.
ಗರ್ಭದಲೆ ಪರತತ್ವ ಪದ್ಧತಿ ನಿರ್ಭಯದಿನಿ ತಿಳಿದು ಆ ವೈದರ್ಭಿ ರಮಣನೆ ಸರ್ವರುತ್ತಮನೆಂದು ಸ್ಥಾಪಿಸಿದೆ. ದುರ್ಭಗಾಧಿಕವಾದವಗೆ ಸಂದರ್ಭವಾಗೋದೆ ನಿನ್ನ ಸೇವ ನಿರ್ಭರಾಗದು ನಿನ್ನ ಜನರಿಗೆ ಸುಲಭವಾಗಿರದು ಜನರಿಗೆ ಸುಲಭವಾಗಿರದು. ಪದ್ಯ 16. ದಿವಿಜ ಬಾಲರಿಗೆಲ್ಲ ತತ್ವರಿ ಮತಿಯ ಪುಟ್ಟಿಸಿ ನಿತ್ಯದಲ್ಲಿ ಶ್ರೀಪತಿಯೇ ಸರ್ವೋತ್ತಮನು ಎಂಬಿ ಜ್ಞಾನ ಬೋಧಿಸಿದೆ. ಇತರ ವಿಷಯ ವಿರಕ್ತಿ ಪುಟ್ಟಿದು ಮತಿ ವಿಚಾರಾಸಕ್ತರಾದರು ಸಿತನ ಸುತರು ಪೇಳ್ದುದೆಲ್ಲನು ಮನಕ್ಕೆ ತರಲಿಲ್ಲ ಎಲ್ಲನು ಮನಕ್ಕೆ ತರಲಿಲ್ಲ. ಪದ್ಯ 17. ನಿನ್ನ ಮತವನು ಸರಿಸಿ ಬಾಲರು ಘನ್ನ ಬೋಧ ಸುಭಕ್ತಿ ಪಡೆದರು ಧನ್ಯರಾದರು ಹರಿಯ ಭಕುತರು ಎನಿಸಿತಾನಂದು. ನಿನ್ನ ಮಹಿಮೆಗೆ ನಮನ ಮಾಡುವೆ ಎನ್ನ ಪಾಲಿಸು ಭವಧಿ ಪರಿ ಪರಿ ಬನ್ನ ಬಡುವೆನು ದಾರಿಗಾಣದೆ ನಿನ್ನ ನಂಬಿದೆನು ದಾರಿಗಾಣದೆ ನಿನ್ನ ನಂಬಿದೆನು. ಪದ್ಯ 18. ಪರಮ ಪಾವನ ರೂಪಿ ನೀನು ಹರಿಯ ಶಾಪದಿ ಅಸುರ ಭಾವವ ಧರಿಸಿ ದೈತ್ಯನು ಎನಿಸಿಕೊಂಡೆಯೋ ಸುರವರೋತ್ತಮನು. ಹರಿಗೆ ಹಾಸಿಗೆಯಾದ ಕಾರಣ ಹರಿವಿಭೂತಿಯ ಸನ್ನಿಧಾನವು ನಿರುತ ನಿನ್ನಲಿ ಪೇಸಿ ಮೆರೆವದು ಮರುತನೊಡಗೂಡಿ ಮೆರೆವದು ಮರುತನೊಡಗೂಡಿ. ಪದ್ಯ 19. ಪ್ರಾಣನಿಹ ಪ್ರಹ್ಲಾದನೊಳಗೆ ಅಪಾನನಿಹ ಸಹ್ಲಾದನೊಡುತ ವ್ಯಾನನಿಹ ಕಹ್ಲಾದನೊಳು ಉದಾನ ನಿಂತಿಹನು. ದಾನವಾಗ್ರಣಿಹ್ಲಾದನೊಳು ಸಮಾನ ತಾನನುಹ್ಲಾದನೊಳಗೆ ಶ್ರೀನಿವಾಸನ ಪ್ರಾಣ ಭಜಿಸುವ ಪಂಚರೂಪದಲ್ಲಿ ಪಂಚರೂಪದಲ್ಲಿ. ಪದ್ಯ 20. ಐವರೊಳು ಹರಿವಾಯು ಕರುಣವು ಈ ವಿಧಾನದಿ ಪೇರ್ಸಿರುವುದು ಆವ ಜನ್ಮದ ಪುಣ್ಯ ಫಲವೋ ಆರಿಗಳವಲ್ಲ. ದೇವದೇವನು ನಿನ್ನ ದೀನನು ಆವ ಕಾಲಕ್ಕೂ ತೊಲಗನಾಗನು ಸೇವಗಾಗ್ರಣಿ ತೆರೆದಿ ನಿಮ್ಮನು ಕಾದುಕೊಂಡಿಹನು ನಿಮ್ಮನು ಕಾದುಕೊಂಡಿಹನು. ಪದ್ಯ 21. ಲಘುಮಿ ನಿನ್ನನು ಎತ್ತಿ ತೋರಲು ಸಕಲ ಸುರವರರೆಲ್ಲ ನೋಡಲು ಭಕುತವತ್ಸಲನಾದ ನರಹರಿ ನಿನಗೆ ವಶನಾಯೇ. ವ್ಯಕುತವಾಯಿತು ನಿನ್ನ ಮಹಿಮೆಯು ನಿಖಿಲ ಸುರವರರೆಲ್ಲ ಪೊಗಳಲು ಭಕುತಿ ಪೂರ್ವಕ ಕರೆದರಾಗಲಿ ಕುಸುಮ ವೃಷ್ಟಿಯನು ಕುಸುಮ ವೃಷ್ಟಿಯನು. ಪದ್ಯ 22. ದೇವದುಂದು ವಿವಾದ್ಯನ ಭಗಲಿ ತೀವಿತಾಗಲೆ ದಿವಿಜರೆಲ್ಲರೂ ಭಾವಿಸಿ ಪರಿಜಯತು ಜಯ ಜಯ ಬೆನುತ ನಿಂತಿಹರು. ಈವ ಸುಮತಿ ತಳಗೆ ನರವರ ದೇವ ಪಟವ ಕಟ್ಟಿ ರಾಜವ ಓವಿಸುವುದು ಎಂದು ಸುರಗುರು ಬೊಮ್ಮ
ಪೇಳಿದನು ಸುರಗುರು ಬೊಮ್ಮ ಪೇಳಿದನು. ಪದ್ಯ 23. ರಾಯ ರಾಜ್ಯವ ಮಾಡುತ್ತಿರಲನ್ಯಾಯವಿಲ್ಲದೆ ಸರ್ವ ಜನರು ನ್ಯಾಯ ಮಾರ್ಗದಿ ನಡೆದರಾಗಲೇ ರಾಜನಾಗ್ಯದಲ್ಲಿ ಮಾಯಟ ಕೂಟವಳಿ ಮಸಿಗಳ ನ್ಯಾಯ ಮೊದಲಾಗಿಬ್ಬ ದೋಷವು ತೋಯ ಜಾತನ ಉರುಬು ಜನರಲಿ ಜನಿಸದಾ ಪುರದಿ ಜನರಲಿ ಜನಿಸದಾ ಪುರದಿ. ಪದ್ಯ 24. ರಾಜಕಾರ್ಯವ ಭರದಿ ಮಾಡುತ್ತ ವಾಜಿಮೇಧದ ಸತಕ ಪೂರ್ತಿಸಿ ರಾಜರಾಜರ ತೇಜೋ ನಿಧಿತ ನೆನೆಸಿ ರಾಜಿಸಿದ ಮಾಜದಲೆ ಶ್ರೀ ಹರಿಯ ಪದಯುಗ ಪೂಜೆ ಮಾಡಿದ ಪುಣ್ಯ ಬಲದಿ ವಿರಾಜಮಾನ ಮಹಾನುಭಾವನು ಲೋಕ ಮೂರರಲಿ ಲೋಕ ಮೂರರಲಿ. ಪದ್ಯ 25. ಸಾಧು ಜನತತಿ ಪೋಷ ಸುಬತಮವಾದ ತ್ರಿತ ನಿಜ ವೇಷ ಸಂತತ ಮೋದಮಯ ಸತ್ಕಾಯ ನಿರ್ಜಿತ ದೋಷ ಗುಣಭೂಷ ಪಾದ ಭಜಿಸಲು ಇಚ್ಛೆ ಪೂರ್ತಿ ಪನಾದಿ ಕಾಲಗಳಿಂದ ಜನಗೆ ಬೋಧ ಸುಖ ಮೊದಲಾದ ವಿಧ ವಿಧ ಪೂರ್ಣ ಫಲ ನೀಡ ವಿಧ ವಿಧ ಪೂರ್ಣ ಫಲ ನೀಡ. ಪದ್ಯ 26. ದಿತಿಜರೆಲ್ಲರೂ ನಿನ್ನ ಗೋವಿನ ಸುತನ ಮಾಡಿ ಸರ್ವರಸಗಳ ಮಿತಿಯು ಇಲ್ಲದೆ ದರೆಯ ಗೋವಿನ ಮಾಡಿ ಕರೆಸಿದರು ರತುನ ಹೇಮ ಸುಮೌಕ್ತಿಕಾವಳಿ ತತಿಯ ಸಂತತ ಎಯ್ದಿ ಭೋಗದಿ ವಿತತರಾದರು ನಿನ್ನ ಕರುಣವ ಎಂದು ವರ್ಣಿಸಲಿ ಕರುಣವ ಎಂದು ವರ್ಣಿಸಲಿ. ಪದ್ಯ 27. ನಿನ್ನ ನಂಬಿದ ಜನಕ್ಕೆ ನ್ಯೂನತೆ ಇನ್ನುದಾವಿದದಿಂದ ಬಾರದು ಉನ್ನದಾಗೋದು ನಿಖಿಳ ಭಾಗ್ಯವು ಮಿತಿಯು ಇಲ್ಲದಲೇ ಘನ್ನ ನಿನ್ನಯ ಪಾದ ಯುಗಳವ ಮನ್ನದಲೆ ನಾ ಭಜಿಪೆ ಸರ್ವದ ಎನ್ನ ಪಾಲಿಸು ಎಂದು ಪ್ರಾರ್ಥನೆ ಮಾಡಿ ಬೇಡುವೆನು ಪ್ರಾರ್ಥನೆ ಮಾಡಿ ಬೇಡುವೆನು. ಪದ್ಯ 28. ಗೋವು ಪಂಕತಿ ಮಗ್ನವಾಗಿರೆ ಕಾವನರನನು ಕಾಣದಿ ಪರಿ ಧಾವಿಸ್ಯಾಗಲೇ ಬಪ್ಪನರನಿಗೆ ಉಸರಲದನವನು ಭಾವಿಸ್ಯಾಕ್ಷಣ ವ್ಯಸನ ಕಳೆಯದೆ ದೀವಿಕೊಂಡದರಲ್ಲಿ ಮುಳುಗಿಸೆ ಗೋವು ಮಾಡುವುದೇನು ದೇವನೇ ನೀನೆ ಪಾಲಕನು ದೇವನೇ ನೀನೆ ಪಾಲಕನು. ಪದ್ಯ 29. ಸ್ವಾತಿ ವೃಷ್ಟಿಗೆ ಬಾಯಿ ತೆರೆದಿಹ ಚಾತಕಾಸ್ಯದೊಳಗ್ನಿ ಕಣಜಿ ಮೂತನಾದನು ಕರೆಯಲಾಕ್ಷಣ ಅದರ ತಪ್ಪೇನು ನೀತ ಗುರುವರ ನೀನೆ ಎನ್ನನು ಪ್ರೀತಿ ಪೂರ್ವಕ ಪಾಲಿಸೆಂದಳೆ ಮಾತು ಲಾಲಿಸದಿರಲು ಎನ್ನಯ ಯತನವೇನಿದಕ್ಕೆ ಎನ್ನಯ ಯತನವೇನಿದಕ್ಕೆ. ಪದ್ಯ 30. ಜನನಿ ತನಯಗೆ ವಿಷವ ನೀಡಲು ಜನಕ ತನಯರ ಮಾರಿಕೊಳ್ಳಲು ಜನಪ ವೃತ್ತಿ ಕ್ಷೇತ್ರ ಕಳೆದರೆ ಆರಿಗುಸರುವುದು ಘನ ಶಿರೋಮಣಿ ನೀನೆ ಎನ್ನನು ಮನಕ್ಕೆ ತಾರದೆ ದೂರ
31. ನಿನಗೆ ತಪ್ಪದು ಎನ್ನ ಕಾಯ್ವುದು ಎನಗೆ ತಪ್ಪದು ನಿನ್ನ ಭಜಿಸೋದು ಜನುಮ ಜನುಮಕ್ಕೆ ಸಿದ್ಧವೆಂದಿಗೂ ಪುಸಿಯ ಮಾತಲ್ಲ ಕನಸಿಲಾದರೂ ಅನ್ಯ ದೇವರ ನೆನೆಸನೆಂದಿಗೂ ನಿನ್ನ ಪದಯುಗ ವನಜವಲ್ಲದೆ ಪೆರದೆ ಎನಗೇನುಂಟು ಸರ್ವಜ್ಞ ಎನಗೇನುಂಟು ಸರ್ವಜ್ಞ. ಕೆರತೆ. ಪದ್ಯ 32. ಭೀತಿಗೊಳಿಸುವ ಭವದ ತಾಪಕ್ಕೆ ಭೀತನಾದೆನು ಎನ್ನ ಪಾಲಿಸು ಭೂತನಾಥನು ಭವದಿ ತೊಳಲುವ ಎನ್ನ ಪಾಡೇನು ಭೂತದಯ ಪರನಾದ ಕಾರಣ ಭೂತಿ ನೀಯನಗಿತ್ತು ಭವಭಯ ಭೀತಿ ಪರಿಹಾರ ಮಾಡು ಗುರು ಜಗನ್ನಾಥ ವಿಠಲನೆ ಗುರು ಜಗನ್ನಾಥ ವಿಠಲನೆ. ರಾಘವೇಂದ್ರರ ವಿಜಯ ಪೇಳುವೆ